ಬಾಲ್ಯದಲ್ಲಿ ಮಕ್ಕಳು ತಂದೆಯಾಗ ಆದಿರುವಂತೆ, ಯೌವನದಲ್ಲಿ ಗಡ್ಡರ ಸ್ವಾದಿರುವಂತೆ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆ ಇರುವುದಂತೆ. ಅಮ್ಮ ಬಾಯ ಕಳೆದಿದ್ದೀನಿ, ಯೌವನ ಕೈ ಬರುತ್ತೀನಿ. ಯೌವನ ವ್ಯತ್ಯಾಸ ನೀನು ಒಬ್ಬ ಪುರುಷರೇ ಸೌಭಾಗ್ಯವಂತ. ಅಷ್ಟು ಮಾತ್ರವಲ್ಲ, ಜ್ಞಾನ ಉತ್ತಮ ಅಂತಹ ಒಬ್ಬ ಹುಡುಗನ ಹುಡುಕಿ ಮದುವೆಯಾಗಿ ಸುಖವನ್ನು ಅನುಭವಿಸುವಂಥ ಸಮಯವಮ್ಮ. ಕಳೆದು ಹೋದ ಬಾಲ್ಯ, ಕಳೆದು ಹೋದ ಯೌವನ, ಅದನ್ನು ಪುನಃ ಪಡೆಯೋದಕ್ಕೆ ಸಾಧ್ಯವಿಲ್ಲ, ಎಂದೂ ಸಾಧ್ಯ ಇಲ್ಲ. ಮತ್ತೆ ಯಾಕೆ ಬಂದು ಕುಳಿತುಕೊಂಡೆ? ನಾನೇ ಯೋಚನೆ ಮಾಡ್ತಿದ್ದೇನೆ, ನಿನ್ನ ರೂಪಕ್ಕೆ, ನಿನ್ನ ಯೌವನಕ್ಕೆ, ನಿನ್ನ ಸೌಂದರ್ಯಕ್ಕೆ ಒಪ್ಪುವಂತ ಕಂಡು ಎಲ್ಲಿಯೂ ಸಿಗದಿತ್ತು. ನನಗೆ ಯಾವುದೇ ಬೇಡ ಬೇಡವೆಂದು ಭಾವಿಸಿ ನಾಡದ ತೊರೆದೆಯೋ ಕಾಡದ ಸೇರಿದೆ. ಅಮ್ಮ, ಈ ಬಗ್ಗೆ ಎಲ್ಲ ಚಿಂತನೆ ಬಿಟ್ಟು ಬಿಡುವ. ನಿನಗೊಬ್ಬೊಬ್ಬ ಗಡ್ಡಿದ್ದರು, 3 ಲೋಕದ ಒಡೆಯ ತುಂಬಾ ದೊರೆ. ಅವರಿಗಿದ್ರೆ ಮತ್ತೊಬ್ಬರು ಯಾರು ಇರುವುದಕ್ಕೆ ಸಾಧ್ಯವಿಲ್ಲ. ಕಂಡ ಮುಡ್ಡರೆಂಬವರು ಬೇಟೆಗೆ ಬಂದಾಗ ನಿನ್ನನ್ನು ಕಡ್ಡರಂತೆ, ನಿನ್ನ ಸೌಂದರ್ಯ ಹೋಗಿ ಆರೋಗ್ಯರಂತೆ. ಅದನ್ನು ಕೇಳಿದ ಹಾಕಿನಲ್ಲಿ ತುಂಬ ಮನಸ್ಸು ಏನಾಯಿತು ಅನ್ನೋದಕ್ಕೆ ಸಾಧ್ಯ. ತಾಯಿ, ನೀನು ಮದುವೆ ಆಗಬೇಕು, ನೀನು ಕರ್ಕೊಂಡು ಹೋಗಬೇಕು, ನಿನ್ನಿಂದ ಸುಖವನ್ನು ಪಡೆಯಬೇಕೆಂದು ನನ್ನ ಹೆಸರು ಸುಗ್ರೀವನೆಂಬ. ತಾಯೇ, ನೀನು ಕರ್ಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ, ಬರುವೆಯಾದರೆ ಅಂದನವದೇ ಕರ್ಕೊಂಡು ಉಳಿಯಲೇಬೇಕು. ಕರುಣಾ ದೃಷ್ಟಿಯನ್ನು ಬೀರುವುದರ ಮೂಲಕ ಕಿರು ನಗುವಿನೊಂದಿಗೆ ಮೇಲೆಬ್ಬಿಸುತ್ತೇನೆ. ನಾನು ಎಲ್ಲಿದ್ದೇನೆಂಬ ಗೊಡವೆ ನನಗಿದೆ. ಭೂಮಿಯ ಮೇಲೆ ಇದ್ದೇನು, ಭೂಮಿಯೇ ನನ್ನ ಮೇಲೆ ಉಂಟು. ರಾತ್ರಿಯೋ ಹಗಲೋ ಹೇಳುವುದಕ್ಕೆ ಅಸಾಧ್ಯವಾಗಿದೆ. ನಮ್ಮ ದೊರೆಯಾಗಿರುತ್ತ ಶುಂಭಾಸುರ ಬಗ್ಗೆ ಎಲ್ಲ ವಿಚಾರವನ್ನು ಹೊಗಳಿ ಹೇಳುತ್ತಿದ್ದಂತೆ ಓರೆ ದೃಷ್ಟಿ ಬೀರಿ ನಗುವೊಂದು ಸೂಚಿಸಿದಳು. ಆ ನಗುವನ್ನು ಕಂಡಾಕ್ಷಣ ಮೂರ್ಛಿತರಾಗಿ ಭೂಮಿಯ ಮೇಲೆ ಇದ್ದೆ. ಭೂಮಿನ ಆಧರಿಸಿ ಎದ್ದು ದೊಡ್ಡದು ನಾನು ಭೂಮಿಯಲ್ಲಿದ್ದೇನೆ. ನನ್ನ ಸತ್ತಿದ್ದೇನೋ, ನಾನು ಇದ್ದೇನೋ, ನನ್ನನ್ನು ಬಂದವರು ಯಾರು, ನನ್ನನ್ನು ಬದುಕಿಸಿದವರು ಯಾರು, ಈ ಬಗ್ಗೆ ಯೋಚನೆ ಮಾಡಿದರೆ ಸರ್ವಶಕ್ತಿ ಸ್ವರೂಪಗಳು ಇವಳೇ. ಕೊಲ್ಲುವುದಕ್ಕೂ ಸಮರ್ಥಳು, ಬದುಕಿಸುವುದಕ್ಕೂ ಸಮರ್ಥಳು, ಸಂರಕ್ಷಿಸುವುದಕ್ಕೂ ಸಮರ್ಥಳು ಇವಳೇ. ನಾನು ಶುಂಭಾಸುಗಳ ಬಗ್ಗೆ ಎಲ್ಲ ವಿಚಾರ ಅರಿತೇನೆ. ನನಗೇನು ಉತ್ತರ ಸಿಕ್ಕಿದ್ದಿಲ್ಲ. ನನ್ನ ಕರೆ ಕಾಯುತ್ತಾ ಇರಬಹುದು. ಏನೇ ಆಗಲಿ ಅವಳ ಪಾದಕ್ಕೆ ಎರಗಿ ಬೇಡಿಕೊಳ್ಳುತ್ತಾರೆ. ಕೊಲ್ಲುವುದಾದರೆ ಕೊಲ್ಲಲಿ, ಬದುಕಿಸಿದರೆ ಬದುಕಲಿಸಲಿ. ಸುಗ್ರೀವ, ಹೆದರಬೇಡ, ಸದ್ಧೈರ್ಯನಾಗು. ಶುಂಭನ ಸಹವರ್ತಿಯಾಗಿ ಬಂದವನೇನೇ ಸ್ಪಷ್ಟವಾಯಿತು. ನಿನ್ನೆಡೆ ಶುಂಭನನ್ನು ಮದುವೆಯಾಗುವುದಕ್ಕಾಗಿ ಬಯಸಿದ್ದಾನೆ. ಮದುವೆಯಾಗಬೇಕಿದ್ದರೆ ನನ್ನ ಅಂತರಂಗ ಏನು ಎನ್ನುವುದನ್ನು ಮೊದಲಾಗಿಯೇ ತಿಳಿಯಬೇಕಿತ್ತು. ಅಂತರಂಗ ಏನೋ ತಿಳಿದಿಲ್ಲ. ತಿಳಿಯದಿದ್ದರೆ ತಿಳಿಯಬಡಿಸುತ್ತೇನೆ, ಕೇಳು. ಬಾಲ್ಯದಲ್ಲಿ ನಾನು ಪಣವನ್ನಿರಿಸಿಕೊಂಡವಳಿದ್ದೇನೆ. ಯಾರು ನನ್ನನ್ನು ಕತ್ತಿಕಾಳದಲ್ಲಿ ಜಯಿಸುತ್ತಾರೋ ಅಂತವರನ್ನೇ ನಾನು ಮದುವೆಯಾಗುವುದು ಎನ್ನುವ ಹಾಗೆ ನಿನ್ನೊಡೆ ಲೋಕೋತ್ತರ ವೀರ ಹೌದು ಎಂದಾದರೆ ಬರಲಿ ನನ್ನ ಸಮಕ್ಷ ಬಗ್ಗೆ. ನನ್ನಲ್ಲಿ ಹೋರಾಡಿ ನನ್ನನ್ನು ಜಯಿಸಲಿ, ಆ ಬಳಿಕ ಭರಿಸಲಿ. ಶುಂಭನೇನು ಪ್ರತ್ಯಕ್ಷ ಸಂವೇದನಾಗಿ ಬಂದರು. ಯುದ್ಧ ವಿರಹ ಮದುವೆಯಾಗಲಾರೆ ತಿಳಿಸು ನಿನ್ನೊಡೆ ಶುಂಭನಿಗೆ. ಯಾಕೆ ಯಾರ ಕೊಡಲಿಗೆ ಯಾವ ಹೂವಿನ ಮಾಲೆ ಹಾಕುತ್ತೀಯೋ ಹೇಳೋದಕ್ಕೆ ಅಸಾಧ್ಯ. ನನ್ನ ಇದ್ದೇನೆ ಹಾಡಿದೆಲ್ಲ ಸರಿಯಾಗಿರೋ ಆಶ್ಚರ್ಯ ಬಂದಿದ್ದೇನೆ. ಹೇಳಿದ ಮಾತನ್ನೇ ಹಾಡಿದ್ದೇನಮ್ಮ. ತಪ್ಪಿದ್ರೆ ಕ್ಷಮಿಸಬೇಕಮ್ಮ, ಕ್ಷಮಿಸಬೇಕು. ನಿನ್ನನ್ನು ಕಂಡ ಮೇಲೆ ನನಗಿನ್ನು ಯಾವುದು ದೋಷ ಆಗಿಲ್ಲಮ್ಮ. ಮೋಕ್ಷವನ್ನು ಕರುಣಿಸಿ ಎಂದು ಮತ್ತೊಮ್ಮೆ ನಗದಂತೆ. ಸುಗ್ರೀವ, ಮರಣಿಚ್ಚೇನು ಎಂದು ಅರ್ಥವಾಯಿತು. ಕಾಲ ಸನ್ನಿಹಿತವಾದಂತಹ ಸಂದರ್ಭದಲ್ಲಿ ಎಲ್ಲವರಿಂದ ಬಾಲಿಗೆ ಪ್ರಾಪ್ತವಾಗುತ್ತದೆ. ಹೋಗು ಮಗನ ಶುಭ